ನಿಮಗೆಲ್ಲ ಮಾರ್ಷಲ್ ಆರ್ಟ್ಸ್ ಕುಂಫು ಗೊತ್ತಲ್ವಾ? ಅದೇ ಜಾಕಿ ಚಾನ್ ಬ್ರೂಸ್ ಲೀ ಅವರು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ಆತ್ಮರಕ್ಷಣೆಯ ಕಲೆ. ಇದನ್ನು ಚೈನಾ, ಜಪಾನ್ ಸೇರಿದಂತೆ ಇನ್ನೂ ಅನೇಕ ದೇಶಗಳಲ್ಲಿ ಕಲಿಸಿಕೊಡಲಾಗುತ್ತದೆ. ಈ ವಿದ್ಯೆಯನ್ನು ಮೊಟ್ಟ ಮೊದಲು ಪ್ರಪಂಚಕ್ಕೆ ಪರಿಚಯಿಸಿದವರು ಓರ್ವ ಭಾರತೀಯ ಎಂದರೆ ನಂಬಲೇಬೇಕು. ಹೌದು, ನಮ್ಮ ದೇಶದ ತಮಿಳುನಾಡಿನ ಮೂಲದ ಬೋಧಿ ಧರ್ಮ ಎನ್ನುವ ವ್ಯಕ್ತಿ ಇದನ್ನು ಪ್ರಪಂಚಕ್ಕೆ ಪರಿಚಯಿಸುತ್ತಾನೆ. ಈ ಬೋಧಿ ಧರ್ಮನ್ ಕಾಂಚೀಪುರದಲ್ಲಿನ ಪಲ್ಲವ ರಾಜನಿಗೆ ಮೂರನೇ ಮಗನಾಗಿ ಜನಿಸುತ್ತಾನೆ. ಮೊದಲು ಈತನನ್ನು ಬೋಧಿತಾರ ಎಂದು ಕರೆಯಲಾಗುತ್ತಿತ್ತು. ಬೋಧಿತಾರ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ನಂತರ ಈತನನ್ನು ಬೋಧಿ ಧರ್ಮನ್ ಎಂದು ಕರೆಯಲಾಗುತ್ತದೆ. ಈ ಬೋಧಿ ಧರ್ಮನ್ ಕಾಲಘಟ್ಟ ಕ್ರಿಸ್ತಶಕ 5ನೇ ಶತಮಾನ ಎಂದು ಹೇಳಲಾಗುತ್ತಿದೆ. ಬೋಧಿ ಧರ್ಮನ್ಗೆ ಚಿಕ್ಕ ವಯಸ್ಸಿನಿಂದಲೂ ಆಧ್ಯಾತ್ಮ ಮನೋಭಾವ ಇರುತ್ತದೆ. ಹಾಗಾಗಿ ಈತ ಪ್ರಜಾಂತರ ಎನ್ನುವ ಗುರುಗಳ ಬಳಿ ಶಿಷ್ಯನಾಗಿ ಸೇರಿಕೊಳ್ತಾನೆ. ಪ್ರಜಾಂತರ ಗುರುಗಳು ಹಠಯೋಗ ಮತ್ತು ರಾಜಯೋಗಗಳನ್ನು ಬೋಧಿ ಧರ್ಮನ್ಗೆ ಕಲಿಸಿಕೊಡ್ತಾರೆ. ಬೋಧಿ ಧರ್ಮನ್ ಗುರುಗಳಾದ ಪ್ರಜಾಂತರ ಇವರು ಸಾವನ್ನಪ್ಪುತ್ತಾರೆ. ನಂತರ ಬೋಧಿ ಧರ್ಮನ್ ತನ್ನ ಗುರುಗಳ ಆಸೆಯಂತೆ ಹಠಯೋಗ ಮತ್ತು ರಾಜಯೋಗ ಈ ವಿದ್ಯೆಯನ್ನು ಪ್ರಪಂಚಕ್ಕೆ ಪರಿಚಯಿಸಲು ಸಿದ್ಧರಾಗ್ತಾರೆ. ಹೀಗೆ ಚೈನಾ ದೇಶಕ್ಕೆ ತೆರಳಿದ ಬೋಧಿ ಧರ್ಮನ್ ಅಲ್ಲಿನ ಜನಗಳಿಗೆ ತಾನು ಕಲಿತಂಥ ರಾಜಯೋಗ ಹಠಯೋಗ ವಿದ್ಯೆಗಳನ್ನು ಪರಿಚಯಿಸುತ್ತಾನೆ. ಕಾಲಾನಂತರದಲ್ಲಿ ಇವೇ ವಿದ್ಯೆಗಳು ಕರಾಟೆ, ಮಾರ್ಷಲ್ ಆರ್ಟ್ಸ್, ಕುಂಫು ಎಂದು ಹೆಸರಾಗುತ್ತವೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.